ಸೊ ಗೈಸ್, ಸ್ವಾಗತ ನಿಮ್ಮೆಲ್ಲರಿಗೂ. ನಾವಿವತ್ತು ರಿಯಾಕ್ಷನ್ ಕೊಡ್ತೇವೆ ಥಾಂಗಲನ್ ಟೀಸರ್ ಬಂದಿದೆ. ಒನ್ ಆಫ್ ಮೈ ಫೇವ್ರೆಟ್ ಆ್ಯಕ್ಟರ್ಸ್ ಚಿಯಾನ್ ವಿಕ್ರಮ್ ಅದು. ಆ್ಯಂಡ್ ನಾನಂತೂ ಇದಕ್ಕೆ ಎಷ್ಟು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೀನಿ. ನನ್ನ ಎಕ್ಸ್ಪೆಕ್ಟೇಷನ್ಸ್ ಯಾವಲೆಲ್ಲ ಐತಂದ್ರೆ, ಲೈಕ್ ಪೀಕ್ ಪಾರ್ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ ಇದ್ದೀನಿ. ಪಕ್ಕಾ ಆಸ್ಕರ್ ಗೆಲ್ಲುತ್ತೆ ಅನ್ನೋ ರೇಂಜಲ್ಲಿ ಅಂತ ನಾನು ಅಂತ ಇದ್ದೀನಿ ಇದರಲ್ಲಿ. ಸೊ ನೋಡೋಣ, ರಿಯಾಕ್ಷನ್ ಕೊಡೋಣ. ಟೀಸರ್ ರಿಲೀಸ್ ಮಾಡಿದ್ದಾರೆ ಏನ? ಸೊ ಇದು ರೆಡಿ ಆಗಿದೆ. ರೆಡಿ, 3, 2, 1, ಸ್ಟಾರ್ಟ್. ಲಿಟ್ರಲ್ ಆಗಿ ನನಗೆ ಇವಾಗ ಒಂಥರ ಒಂಥರ ವಿಚಿತ್ರ ಫೀಲ್ ಆಗ್ತೈತೆ. ಮೈಯೆಲ್ಲ ಚಿಲ್ ಫೀಲ್ ಬರ್ತಿದೆ ನನಗೆ. ಯಾಕಂದ್ರೆ ಬ್ರೋ, ದಿಸ್ ಸೋ ಸಮಥಿಂಗ್. ನಿಜವಾಗ ಇದೇನೋ ಒಂಥರ ಏನೋ ವಿಚಿತ್ರಕ್ಕೆ ನೋಡಿದ್ದೀವಿ ನಾವು. ಬ್ರೋ, ಚಿಯಾನ್ ವಿಕ್ರಮ್ ಅವ್ರದ್ದು ಸ್ಕ್ರೀನ್ ಪ್ರೆಸೆನ್ಸ್ ನೆಕ್ಸ್ಟ್ ಲೆವೆಲ್ ಅಂತ ನಮ್ಮೆಲ್ಲರಿಗೂ ಗೊತ್ತು. ಆ್ಯಂಡ್ ಅವ್ರ ಕ್ಯಾರೆಕ್ಟರ್ಸ್ ಅಭಿನಯ ಹೆಂಗೆ ಮಾಡ್ತಾರೆ ಅಂದ್ಬಿಟ್ಟು ನಾವು ಆಲ್ರೆಡಿ ಎಷ್ಟೋ ಕಡೆ ನೋಡಿದ್ದೀವಿ. ಆ್ಯಂಡ್ ಬ್ರೋ, ಇದರಲ್ಲಿ ಪಾರ್ ಅಂತ ಇತ್ತು ಅವರು. ಲೈಕ್ ಆ ವಿಷನ್ ಅವ್ರದ್ದು ಏನು ಇದೆ ಅನ್ನೋದು ಲೈಕ್ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಬ್ಲಡ್ ಬಾತ್ ಆಗಿರ್ಬೋದು, ಬ್ಲಡ್ ಬ್ಲಡ್ ಬ್ಲಡ್, ಇದ್ರ ಬಗ್ಗೆ ಏನಂತ ಮಾತಾಡಲಿ. ಮ್ಯೂಸಿಕ್ ಎಷ್ಟೋ ಸಖತ್ತಾಗಿತ್ತು. ನಿಜವಾಗ್ಲೂ ಜಿ ಪ್ರಕಾಶ್ ಅವರು ಎಷ್ಟೋ ಸಖತ್ತಾಗಿ ಮ್ಯೂಸಿಕ್ ಕೊಟ್ಟವ್ರೆ. ಬೆಸ್ಟ್ ಮ್ಯೂಸಿಕ್ ಆ್ಯಂಡ್ ಒಳ್ಳೆ ಲೈಕ್ ಒಳ್ಳೆ ಕ್ಯಾಸ್ಟ್ ಇದೆ. ನಿಜವಾಗ್ಲೂ ಒಳ್ಳೆ ಎಷ್ಟೋ ಜನ ಒಳ್ಳೊಳ್ಳೆ ಆ್ಯಕ್ಟರ್ಸ್ ಕೆಲಸ ಮಾಡಿದ್ದಾರೆ. ಆ್ಯಕ್ಟರ್ಸ್ ಆ್ಯಕ್ಟ್ರೆಸ್ ಅವರು ಒಳ್ಳೊಳ್ಳೆಯವರು ಕೆಲಸ ಮಾಡಿದ್ದಾರೆ ಇದರಲ್ಲಿ. ಸೊ ನೋಡೋಣ ಮೂವಿ ರಿಲೀಸ್ ಆಗುತ್ತೆ. ಸೊ ಐ ಆಮ್ ಪ್ರಿಟಿ ಎಕ್ಸೈಟೆಡ್. ಸೊ 26th ಬ್ರೋ, ಫೈಟರ್ ಜೊತೆ ಬರ್ತಾ ಇದೆ ಆ್ಯಂಡ್ ಕಲ್ಕಿ ಸಹ ರಿಲೀಸ್ ಆಗ್ತಾ ಇದೆ ಇದೇ ದಿನ. ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು ನಾನಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ನನಗಂತೂ ಗೊತ್ತಿಲ್ಲ ನಾನು ಏನೋ ಮಾಡಬೇಕು ಅಂದ್ಬಿಟ್ಟು. ಟೀಸರ್ ನೆಕ್ಸ್ಟ್ ಇತ್ತು ಚಿಯಾನ್ ವಿಕ್ರಮ್. ಓ ಮೈ ಗಾಡ್, ಲಿಟ್ರಲಿ ಓ ಮೈ ಗಾಡ್ ಹೇಳ್ಬೇಕು, ಲೈಕ್ ನಥಿಂಗ್ ಟು ಸೇ. ಸೊ ಟ್ರೈಲರ್ ಬಂದಾಗ ಇದ್ರ ಬಗ್ಗೆ ಸ್ವಲ್ಪ ನೀಟಾಗಿ ಮಾತಾಡೋಣ. ಇದೊಂದು ಬ್ರೇಕ್ ಡೌನ್ ಬೇಕು ಅಂತ ಕೆಲವು ಕಡೆ ಕಮೆಂಟ್ ಮಾಡಿಬಿಡ್ರಿ ಸರಿ. ನಾ ಮತ್ತೆ ಸಿಗೋಣ ಇನ್ನೊಂದು ವೀಡಿಯೋಲ್ಲಿ. ನಿಮಗೆ ಈ ರಿಯಾಕ್ಷನ್ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತು ಶೇರ್ ಮಾಡಿಬಿಟ್ರೆ ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆ. ಮತ್ತೆ ಸಿಗೋಣ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ.